ಹಲೋ ಎವ್ರಿವನ್, ನಮಸ್ಕಾರ ಎಲ್ಲರಿಗೂ. ನಾವು ದೀರ್ಘಕಾಲದಿಂದ ನೋವು ಅನುಭವಿಸ್ತಾ ಇರೋ ಕೆಮ್ಮಿಗೆ ಔಷಧಿಯನ್ನು ನೋಡೋಣ. ಇದು ಕೆಮ್ಮಿಗೆ ಬೇಕಾಗಿರುವಂಥ ಔಷಧಿ ಎಲೆ ಅಂದರೆ ನಾಯಿ ತುಳಸಿ. ಇದು ರೋಡ್ ಸೈಡಲ್ಲಿ ಹೊಲದ ಕಟ್ಟೆ ಮೇಲೆ ಎಲ್ಲನೂ ಸಿಗತ್ತೆ. ನಾಯಿ ತುಳಸಿ ಅಂತೀವಿ ನಾವು ಇದನ್ನು. ಈ ಎಲೆಗಳನ್ನು ಉಪಯೋಗಿಸ್ಬೋದು. ನಿಮಗೆ ನೋಡಿ, ಇದು ಎಲ್ಲಿ ಬೇಕಾದ್ರೂ ಅಲ್ಲಿ ಸಿಗುತ್ತೆ. ರೋಡ್ ಸೈಡಲ್ಲೆಲ್ಲ ಮನೆ ಪಕ್ಕದಲ್ಲೂ ಸಿಗುತ್ತೆ. ಇದನ್ನು ಎಲೆಗಳನ್ನ ಒಂದೊಂದಾಗಿ ಬಿಡಿಸ್ಕೊಂಡು ನಾನು ಕುಟ್ಟೋದಕ್ಕೆ ಹಾಕ್ಕೊತಾ ಇದ್ದೀನಿ. ಇದು ಕುಟ್ಟಣಿಗೆಲ್ಲಿ ಹಾಕ್ಕೊತಾ ಇದ್ದೀನಿ. ಹಾಕ್ಕೊಂಡು ಇದಕ್ಕೆ ಇನ್ನೊಂದು ಇಂಗ್ರೀಡಿಯೆಂಟ್ ಬಂದು ಹನಿ, ಚೇನು. ಇದನ್ನು ನಾವು 1 ಸ್ಪೂನಷ್ಟು 6 ತಿಂಗಳು ಮಗುವಿಂದ ಹಿಡಿದು ನಾವು 11-12 ವರ್ಷದ ಮಕ್ಕಳವರೆಗೂ ಇಟ್ಕೊಳ್ಬೋದು. ತುಂಬ ಕೆಮ್ಮೆ ಇರುತ್ತೆ ನೋಡಿ. ಏನೇ ಔಷಧಿ ಕೊಟ್ಟರು ಕೆಮ್ಮೆ ಹೋಗ್ತಾ ಇಲ್ಲ ಅನ್ನೋರು ಈ ಔಷಧಿನ ಒಂದ್ಸರಿ ಮಾಡಿ ನೋಡಿ. ತುಂಬ ಯೂಸ್ ಆಗುತ್ತೆ. 3 ಡೇಸ್ ಕೊಡಿ. ಬೆಳಗ್ಗೆ 1 ಸ್ಪೂನು ಮತ್ತು ಸಾಯಂಕಾಲ 1 ಸ್ಪೂನ್ ಕೊಡಿ. ಊಟ ಆದಮೇಲೆ, ಊಟ ಮುಂಚೆನ ಅಂತಲೂ ಕೇಳಬೇಡಿ, ಯಾವಾಗ ಬೇಕಾದರೂ ಕೊಡ್ಬೋದು. ಇದನ್ನು ಚೆನ್ನಾಗಿ ಕುಟ್ಟಿ ಸ್ವಲ್ಪ ನೀರು ಹಾಕ್ಕೊಂಡು ಚೆನ್ನಾಗಿ ಕುಟ್ಕೊಳ್ಳಿ. ನುಣ್ಣಕ್ಕೆ ಕುಟ್ಕೊಂಡು ಇದು ಹೊಟ್ಟೆಯಲ್ಲಿ ಹುಳಗಳಿರುತ್ತೆ ನೋಡಿ, ಜಂತು ಹುಳ ಅಂತೀವಿ, ಅದಕ್ಕೂ ಇದು ಒಳ್ಳೆಯ ಉಪಯೋಗ. ನೀವು ಜಂತು ಹುಳಕ್ಕೂ ಈ ಔಷಧಿಯನ್ನು ಯೂಸ್ ಮಾಡ್ಬೋದು. ಆವಾಗ ನೀವು ಜೇನುತುಪ್ಪ ಇಲ್ಲದೆ ಬರೀ ಎಲೆಯ ಜ್ಯೂಸನ್ನು ಮಾತ್ರ ಉಪಯೋಗಿಸಿ. ಈ ಹನಿಯನ್ನು ಹಾಕ್ಕೊತಾ ಇದ್ದೀನಿ ಮತ್ತು ಇದು ಜ್ಯೂಸನ್ನು ಹಿಂಡ್ಕೊಳ್ಳೋಣ. ಜ್ಯೂಸನ್ನು ಹಿಂಡ್ಕೊಳ್ಳಿ. ಊಟದ ನಂತರನಾದರೂ ಕೊಡಿ, ಊಟದ ಮುಂಚೆನಾದರೂ ಕೊಡಿ, ಇದಕ್ಕೇನು ಇದಿಲ್ಲ. ತುಂಬ ಒಳ್ಳೆ ಫಲಿತಾಂಶ ಸಿಗುತ್ತೆ. ನೀವು ಒಂದು ಸರಿ 3 ದಿನ ಯೂಸ್ ಮಾಡಿ, ಅವಾಗ ಗೊತ್ತಾಗತ್ತೆ. ತುಂಬ ಮಕ್ಕಳಿಗೆ ಐಸ್ ಕ್ರೀಮು ಅದು ಎಲ್ಲ ತಿಂದು ತುಂಬ ಕೆಮ್ಮು ಬಂದಿರುತ್ತೆ. ಏನೇ ಸಿರಪ್ಗಳು ಕುಡಿದು ಏನೇ ಟ್ರೀಟ್ಮೆಂಟ್ ತೊಗೊಂಡ್ರು ಹೋಗ್ತಾ ಇರಲ್ಲ. ಈ ಥರ ಒಂದ್ಸರಿ 3 ಡೇಸ್ ಯೂಸ್ ಮಾಡಿ, ಮತ್ತು ನಮಗೆ ಗೊತ್ತಾಗುತ್ತೆ. ಟಾನಿಕ್ಕಿಂತ ಒಳ್ಳೆ ಬೆಸ್ಟ್ ರಿಸಲ್ಟ್ ಬರುತ್ತೆ ಇದರಲ್ಲಿ. ಜೇನು ಮತ್ತು ಎಲೆ ರಸ, ನಾಯಿ ತುಳಸಿ ರಸನ ಮಿಕ್ಸ್ ಮಾಡ್ಕೊಳ್ಳೋಣ. ಮಕ್ಕಳಿಗೆ ಇಷ್ಟು ಮಾತ್ರ ಕುಡಿಸಿದ್ರೆ ಒಳ್ಳೆ ರಿಸಲ್ಟ್ ಬರುತ್ತೆ. ನಿಮಗೆ ಈ ವಿಡಿಯೋ ಇಷ್ಟ ಆಗಿದ್ರೆ ಶೇರ್ ಮಾಡಿ, ಲೈಕ್ ಮಾಡಿ, ಮತ್ತು ನಿಮಗೆ ಹೊಸಬರಾಗಿದ್ದರೆ ಸಬ್ಸ್ಕ್ರೈಬ್ ಮಾಡಿ ಅಂತ ಕೇಳ್ಕೊತಾ ಇದ್ದೀನಿ. ಥ್ಯಾಂಕ್ ಯು ಸೊ ಮಚ್. ಬಾಯ್ ಬಾಯ್.